ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ಇಂದಿನ ತರಗತಿಯಲ್ಲಿ ನಾವು 8ನೇ ತರಗತಿಯಲ್ಲಿ ಬರುವಂತಹ ಪದ್ಯ ಭಾಗ 4 ನನ್ನ ಹಾಗೆಯೇ ಈ ಒಂದು ಪದ್ಯ ಭಾಗದ ಸಾರಾಂಶದ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಪದ್ಯ ಭಾಗವನ್ನು ಬರೆದವರು ಸೂರ ಹೆಕ್ಕುಂಡೆ. ಇವರ ಒಂದು ಕವಿ ಪರಿಚಯವನ್ನು ನೋಡೋಣ. ಸೂರ ಹೆಕ್ಕುಂಡೆ ಅವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗನಾಥ ಹೆಕ್ಕುಂಡೆ. ಇವರು ಹಾವೇರಿ ಜಿಲ್ಲೆಯ ರಾಣಿ ಬೆನ್ನೂರಿನಲ್ಲಿ 1923ರಲ್ಲಿ ಜನಿಸ್ತಾರೆ. ಬಡತನದಲ್ಲಿ ಬೆಳೆದ ಇವರು ಶ್ರೀ ಸತ್ಯ ಬೋಧ ಸೇವಾ ಸಂಘ ನಡೆಸುತ್ತಿದ್ದ ವಾಚನಾಲಯದಲ್ಲಿ ಕೆಲಸಕ್ಕೆ ಸೇರಿದರು. ಅದರ ಫಲವಾಗಿ ವಾಚನಾಲಯದ ಪುಸ್ತಕಗಳನ್ನು ಪುಕ್ಕಟ್ಟೆ ಓದುವ ಅವಕಾಶ ಸಿಕ್ಕು ಹೆಕ್ಕುಂಡೆಯವರು ಸಾಹಿತ್ಯ ಲೋಕಕ್ಕೆ ಆಕರ್ಷಿತರಾದರು. ಪ್ರೌಢಶಾಲೆಯಲ್ಲಿ ಓದುತ್ತಿರುವಾಗ ಉನ್ನತಿ ಕೈ ಬರಹದ ಪತ್ರಿಕೆಯನ್ನು ಸಂಪಾದಿಸಿ ಪ್ರಕಟಿಸಿದರು. ಇವರ ಅನೇಕ ಕೃತಿಗಳು ಪ್ರಮುಖ ಕೃತಿಗಳ ಯಾವುದಂತ ನೋಡೋಣ. ಆನಂದ ತೀರ್ಥ, ಸಂತಾನ, ಆವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು, ಕಥನ ಕವನಗಳು, ಬಳುಕದ ಬಕುಳದ ಹೂಗಳು, ಇನ್ನು ಮುಂತಾದ ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ಇವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಬಕುಳದ ಹೂಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಶ್ರೀಯುತರು 1995ರಲ್ಲಿ ಮರಣ ಹೊಂದಿದರು. ಪ್ರಸ್ತುತ ಪದ್ಯವನ್ನು ಅವರ ಕಥನ ಕವನಗಳು ಎಂಬ ಕವನ ಸಂಗ್ರಹದಿಂದ ಆರಿಸಿಕೊಳ್ಳಲಾಗಿದೆ. ನೋಡಿ, ಈ ಒಂದು ನನ್ನ ಹಾಗೆಯೇ ಈ ಒಂದು ಪದ್ಯ ಭಾಗ ಯಾವುದ್ರ ಬಗ್ಗೆ ಹೇಳಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಬಾಹುಬಲಿ ಇವರ ಹೆಸರನ್ನ ನೀವು ಕೇಳಿದ್ದೀರಾ, ಅಥವಾ ಗೊಮ್ಮಟೇಶ್ವರ, ಅವರಿಗೆ ಮತ್ತೊಂದು ಹೆಸರಿದೆ ಗೊಮ್ಮಟೇಶ್ವರ ಅಂತ. ಅವ್ರು ಎಲ್ಲಿದ್ದಾರೆ ಅಂದ್ರೆ, ನೀವು ಗಮನಿಸಿರ್ತೀರಾ, ನಾವು ಪ್ರತಿ ವರ್ಷ ಹಾಸನ ಜಿಲ್ಲೆಯಲ್ಲಿ ಒಂದು ಯಾವ ಒಂದು ಪ್ರತಿಮೆಯನ್ನು ನಾವು ಗಮನಿಸಿರ್ಬೋದು ಅಲ್ವಾ. ಈ ಒಂದು ಬಾಹುಬಲಿಗೆ ಸಂಬಂಧಪಟ್ಟ ಹಾಗೆಯೇ ಈ ಒಂದು ಪದ್ಯ ಭಾಗ ಇದೆ. ನೋಡೋಣ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದಾರೆ ಇಲ್ಲಿ ಅಂತ. ಭೋಗವನ್ನು ತ್ಯಜಿಸಿ ತ್ಯಾಗಿಯಾಗುವ ಭವ್ಯ ತತ್ವವನ್ನು ಬಾಹುಬಲಿಯು ಜಗತ್ತಿಗೆ ಸಾರುತ್ತಾರೆ. ಸ್ವಾಭಿಮಾನ, ತ್ಯಾಗ ಹಾಗೂ ಅಹಿಂಸೆಯ ಪ್ರತೀಕವಾದ ಗುಮ್ಮಟ ಮೂರ್ತಿಗೆ 12 ವರ್ಷದಲ್ಲೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ಶ್ರವಣ ಬೆಳಗೊಳದ ಗುಮ್ಮಟ ಮೂರ್ತಿಯ ಮಹಾಮಜ್ಜನವನ್ನು ಕಂಡು ಮಗು ತನ್ನ ತಾತನ ಜೊತೆ ನಡೆಸುವ ಸಂಭಾಷಣೆ ಹಾಗೂ ಮಗುವಿನ ಮುಗ್ಧತೆಯನ್ನು ಈ ಒಂದು ಕವನದಲ್ಲಿ ಇದೆ. ಈ ಒಂದು ಶ್ರವಣ ಬೆಳಗೊಳದಲ್ಲಿರುವ ಈ ಒಂದು ನೋಡಿ ಪಿಕ್ಚರ್ ಅಲ್ಲಿ ನೀವು ಗಮನಿಸಿರ್ಬೋದು, ಇದು ಒಂದು ಟೂರಿಸ್ಟ್ ಪ್ಲೇಸ್, ನೀವು ಕೂಡ ಹೋಗಿ ಇದನ್ನ ವಿಸಿಟ್ ಮಾಡಬಹುದು. ಈ ಒಂದು ಶ್ರವಣ ಬೆಳಗೊಳದಲ್ಲಿರುವಂತಹ ಈ ಒಂದು ಗೊಮ್ಮಟೇಶ ಮೂರ್ತಿ ಅಥವಾ ಬಾಹುಬಲಿಯನ್ನ ನೋಡಲು ಇಲ್ಲಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಇದನ್ನ ನೋಡಲು ತಾತನ ಜೊತೆ ಈ ಒಂದು ಬಾಲಕ ಹೋಗ್ತಾನೆ. ಹೋದಾಗ ಇಲ್ಲಿ ಯಾವ ರೀತಿ ಜನರು ಹತ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲಿ ಎಷ್ಟೋ ಎತ್ತರದಲ್ಲಿ ಯಾಕೆ ನಿಂತಿದ್ದಾರೆ, ಯಾಕೆ ಇವರಿಗೆ ಮಹಾಮಸ್ತಕಾಭಿಷೇಕ ನಡೀತಾ ಇದೆ, ಹೀಗೆ ತಾತ ಮತ್ತು ಈ ಒಂದು ಬಾಲಕನ ನಡುವೆ ಸಂಭಾಷಣೆ ನಡೆಯುತ್ತೆ. ಈ ಬಾಲಕ ಕೇಳಿದ ಪ್ರಶ್ನೆಗಳಿಗೆ ಈ ಒಂದು ತಾತ ಯಾವ ರೀತಿ ಉತ್ತರವನ್ನ ಕೊಡ್ತಾರೆ ಎಂಬುದೇ ಈ ಒಂದು ಪದ್ಯ ಭಾಗದ ಆಶಯ. ನೋಡೋಣ ಇಲ್ಲಿ ಏನ್ ಹೇಳ್ತಾರೆ. ಮೊನ್ನೆ ಮೊನ್ನೆ ನಡೆಯಿತೆಲ್ಲ ಬಾಹುಬಲಿಯ ಮಜ್ಜನ, ಬೆಟ್ಟದಲ್ಲಿ ಕೇಳಿ ತೊಂದು ಪುಟ್ಟ ಮಗುವು ಅಜ್ಜನ, ಈತ ನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು. ನೋಡಿ ಇಲ್ಲಿ ಹೇಳ್ತಿದ್ರೆ ಮಜ್ಜನ ಅಂದ್ರೆ ಏನು, ಸ್ನಾನ. ಶ್ರವಣ ಬೆಳಗೊಳದಲ್ಲಿ ನಡೆದಂತಹ ಬಾಹುಬಲಿಯ ಮಸ್ತಕಾಭಿಷೇಕ ನಡೆದಾಗ ಶ್ರವಣ ಬೆಳಗೊಳದ ಬೆಟ್ಟದ ಮೇಲೆ ತನ್ನ ಅಜ್ಜನೊಂದಿಗೆ ಹೋಗಿದ್ದ ಮಗು ಯಾರನ್ನ ಕೇಳ್ತಾ ಇದ್ರೆ, ತಾತನ ಕೇಳ್ತಾ ಇದ್ದಾರೆ, ತಾತ ಈತನು ಯಾರು, ಇಲ್ಲಿ ನಿಂತು ನೋಡುತ್ತಿರುವ ಇವನು ಈ ಇಂದ್ರಗಿರಿಯ ಬೆಟ್ಟದ ತುದಿಯಲ್ಲಿ ಏನು ಮಾಡುತ್ತಿರುವನು ಎಂದು ಕೇಳ್ತಾ ಇದ್ದಾನೆ. ಇದು ಒಂದು ಗೊಮ್ಮಟೇಶ್ವರ ಮೂರ್ತಿ ಇರೋದಲ್ಲಿ ಇಂದ್ರಗಿರಿಯಲ್ಲಿ ಇಲ್ಲಿ ನಿಂತ್ಕೊಂಡು ಇವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂತ ಮಗು ತಾತನ ಬಳಿ ಕೇಳ್ತಾ ಇದ್ದ. ತಾತ ಏನ್ ಹೇಳ್ತಾರೆ ನೋಡೋಣ. ಯುವನೇ ಬಾಹುಬಲಿಯು ಮಗು, ಧೀರತನದ ಮೂರ್ತಿಯು, ನುಡಿಯ ಹೊಳೆಗಳಲ್ಲಿ ತುಂಬಿ ಹರಿವು ದಿವನ ಕೀರ್ತಿಯು, ಹತ್ತುವವರ ಹಿಡಿಯುವವರ ನಿಂತು ನೋಡುತ್ತಿರುವನು, ನಿಲ್ಲುವವರ ನಡೆಯುವವರ ಲೆಕ್ಕ ಮಾಡುತ್ತಿರುವನು, ಬಳಲಿದವರಿಗೆಲ್ಲ ಇಲ್ಲಿ ಕೈಯ ನೀಡುತ್ತಿರುವನು. ತಾತ ಏನ್ ಹೇಳ್ತದ್ರು ನೋಡಿ, ಆಗ ಅಜ್ಜನು ಮಗು ಇವನೇ ಬಾಹುಬಲಿ ಧೀರತರದ ಮೂರ್ತಿಯು, ಇವನ ಕೀರ್ತಿ ಜನರ ನುಡಿಗಳೆಂಬ ಹೊಳೆಗಳಲ್ಲಿ ತುಂಬಿ ಹರಿಯುತ್ತಿದೆ. ಜನರೆಲ್ಲ ಈತನ ಧೀರತನಕ್ಕೆ ಕೊಂಡಾಡ್ತಾ ಇದ್ದಾರೆ. ಈ ಒಂದು ಬೆಟ್ಟವನ್ನ ಹತ್ತುವವರ ಇಳಿಯುವ ಪ್ರವಾಸಿಗರನ್ನು ನಿಂತು ನೋಡ್ತಾ ಇದ್ದಾರೆ ಈ ಒಂದು ಬಾಹುಬಲಿ. ನಿಂತು ಮತ್ತೆ ನಡೆಯುವವರನ್ನು ಲೆಕ್ಕ ಮಾಡ್ತಾ ಇದ್ದಾರೆ ಇಲ್ಲಿ ನಿಂತಿರುವಂತಹ ಬಾಹುಬಲಿ. ಆಯಾಸದಿಂದ ಬಳಲಿದವರಿಗೆ ಕೈ ನೀಡಿ ಕರೀತಾ ಇದ್ದಾರೆ ಈ ಒಂದು ಬಾಹುಬಲಿ. ಸಂಸಾರದಲ್ಲಿ ಯಾರೆಲ್ಲ ಬಳಲಿರ್ತಾರೋ,
ಸಂಸಾರದಲ್ಲಿ ಬಡಲಿದವರಿಗೆಲ್ಲ ಈತನು ಆದರ್ಶಪ್ರಾಯನಾಗಿ ಕೈ ನೀಡಿ ನನ್ನ ಹತ್ರ ಬನ್ನಿ ಅಂತ ಕರೀತಾ ಇದ್ದಾರೆ ಅಂತ ಈ ತಾತ ಈ ಒಂದು ಮಗನಿಗೆ ಬಾಹುಬಲಿಯ ಧೀರತನದ ಬಗ್ಗೆ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡೋಣ, ಇಲ್ಲಿ ಏಕೆ ಬಂದು ನಿಂತ, ಇಷ್ಟು ದೂರ ಎತ್ತರ, ಭಯವಾಗದೆ ಇವನಿಗಿಲ್ಲಿ ಯಾರು ಇಲ್ಲ ಹತ್ತಿರ, ಇವನಿಗೆಲ್ಲಿ ಭಯವು. ಇವ ನೋಡಿ, ಇವಾಗ ಮಗ ಕೇಳ್ತಾ ಇದ್ದಾನೆ, ಮಗು ಕೇಳ್ತಾ ಇದೆ ಏನಂತ, ಇಷ್ಟು ದೂರಕ್ಕೆ ಎತ್ತರದ ಇಲ್ಲಿಗೇಕೆ ಇವನು ಬಂದು ನಿಂತ್ಕೊಂಡಿದ್ದಾನೆ, ಇಲ್ಲಿ ಯಾರು ಹತ್ತಿರದಲ್ಲಿ ಇಲ್ವಲ್ಲ, ಇವನಿಗೆ ಇಲ್ಲಿ ಭಯ ಆಗೋದಿಲ್ವಾ ಅಂತ ಮಗು ತಾತನ ಬಳಿ ಕೇಳ್ತಾ ಇದೆ. ತಾತ ಏನ್ ಹೇಳ್ತಾರೆ, ಇವನಿಗೆಲ್ಲಿ ಭಯವು ಮಗು, ಅಭಯ ಮೂರ್ತಿ ಈತನು, ಭರತ ಚಕ್ರವರ್ತಿ ಇವನ ಅಣ್ಣ, ಒಮ್ಮೆ ಆತನು ಹಮ್ಮಿನಲ್ಲಿ ಬಂದು ಸೆಣಸಿ ತಮ್ಮನಲ್ಲಿ ಸೋತನು, ಗೆದ್ದ ರಾಜ್ಯ ಮರಳಿಸುತ್ತ ನುಡಿದ ನಂದು ಮಾತನು, ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು, ಬೆಟ್ಟ ಕರೆಯುತ್ತಿರುವುದು ನನ್ನ ಮುಗಿಲು ತನ್ನ ಹತ್ತಿರ, ಯಾವುದುಂಟು ಅಣ್ಣ ಇಲ್ಲಿ ಜೀವ ವೇರದೆತ್ತರ, ತಪಸ್ಸೊಂದೇ ತಿಳಿಯುವುದೊಂದೇ ಹುಟ್ಟು ಸಾವಿನುತ್ತರ. ತಾತ ಮಗ ಈ ಒಂದು ಮಗು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ನೋಡೋಣ. ಅದಕ್ಕೆ ಅಜ್ಜ ಏನ್ ಹೇಳ್ತಾರೆ, ಮಗು ಇವನಿಗೆ ಎಲ್ಲಿಯ ಭಯ, ಇವನು ಭಯಗ್ರಸ್ತರಿಗೆ ಅಭಯ ನೀಡುವಂತಹ ಒಂದು ಮೂರ್ತಿ, ಜೀವನದಲ್ಲಿ ಭಯ ಪಟ್ಟಿರುವವರಿಗೆ ಭಯ ಪಡಬೇಡ ಅಂತ ಹೇಳುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ. ಇವರ ಒಂದು ಸ್ಟೋರಿನ ಕೇಳಿರ್ತೀರಾ, ಒಮ್ಮೆ ಇವನು ಅಣ್ಣನಾದ ಬಾಹುಬಲಿಯ ಅಣ್ಣ ಯಾರು, ಭರತ ಚಕ್ರವರ್ತಿ, ಅಹಂಕಾರದಿಂದ ಬಂದು ಇವನಲ್ಲಿ ಯುದ್ಧ ಮಾಡಿ, ಬಾಹುಬಲಿಯಲ್ಲಿ ಬಂದು ಯುದ್ಧ ಮಾಡಿ ಸೋತಿರ್ತಾರೆ ಯಾರು, ಭರತ ಚಕ್ರವರ್ತಿ. ಕೊನೆಗೆ ಏನಾಗುತ್ತೆ, ಇಬ್ರು ನಡುವೆನು ಯುದ್ಧ ಆಗುತ್ತೆ. ಯುದ್ಧ ಆದಾಗ ಕೊನೆಗೆ ಈತನೇ ರಾಜ್ಯವನ್ನು ಮರಳಿ ಅಣ್ಣನಿಗೆ ಕೊಟ್ಟು ಒಂದು ಮಾತನ್ನೇ ಹೇಳ್ತಾರೆ, ಬಾಹುಬಲಿ ಭರತನಿಗೆ ಯುದ್ಧ ಆಗುತ್ತೆ, ಇದರಲ್ಲಿ ಬಾಹುಬಲಿ ಗೆದ್ದು ಪುನಃ ಅಯ್ಯೋ ಅಣ್ಣನ ಬಳಿ ನಾನು ಸೋತ್ಕೊಬಿಟ್ಟು, ನನ್ನ ಅಣ್ಣ ನನ್ನಿಂದ ಸೋತ್ನಲ್ಲ ಅಂದ್ಬಿಟ್ಟು ಗೆದ್ದ ರಾಜ್ಯವನ್ನು ಅಣ್ಣನಿಗೆ ಕೊಟ್ಬಿಟ್ಟು ಈ ಒಂದು ಮಾತನ್ನ ಹೇಳ್ತಾರೆ ಏನಂತ, ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು. ಬಾಹುಬಲಿ ಹೇಳ್ತಾ ಇದ್ದಾರೆ ನೋಡಿ, ನೀನು ಸೋತು ಗೆದ್ದೆ, ನಾನು ಗೆದ್ದು ಸೋತೆ, ಬೆಟ್ಟ ಮುಗಿಲುಗಳು ನನ್ನನ್ನು ಕರೆಯುತ್ತಿವೆ, ಜೀವನದಲ್ಲಿ ಅಸಾಧ್ಯವಾದದ್ದು ಯಾವ್ದಿದೆ, ಈ ಜೀವನ ಹುಟ್ಟು ಸಾವುಗಳಿಗೆ ಉತ್ತರ ತಪಸ್ಸಿನಿಂದ ಮಾತ್ರ ಸಿಗಲು ಸಾಧ್ಯ ಎಂದು ಗೆದ್ದ ರಾಜ್ಯವನ್ನೇ ತನ್ನ ಅಣ್ಣ ಭರತನಿಗೆ ಕೊಟ್ಟು ತ್ಯಾಗ ಮೂರ್ತಿಯಾಗಿ ಹೋಗಿ ಅವರು ತಪಸ್ಸನ್ನ ಆಚರಿಸ್ತಾರೆ. ತಪಸ್ಸನ್ನ ಆಚರಿಸಿ ಅವರು ಮುಂದೆ ಬಾಹುಬಲಿ ಎಂಬ ಒಂದು ತ್ಯಾಗದ ಸಂಕೇತವಾಗಿ ನಿಲ್ತಾರೆ ಅಂತ ತಾತ ಅಜ್ಜನಿಗೆ ಅಜ್ಜ ಮಗನಿಗೆ ಹೇಳ್ತಾ ಇದ್ದಾರೆ. ಮುಂದೆ ನೋಡೋಣ, ಮಗು ಏನ್ ಪ್ರಶ್ನೆ ಕೇಳುತ್ತೆ ಅಂತ, ನಿಂತು ಹಾಗೆ ನಿಂತುಕೊಂಡು ಘೋರ ತಪವ ಮಾಡಲು, ಹುಟ್ಟು ಸಾವೆ ನಾಚೆಗಿರುವ ಹೊಳೆವ ಹಾದಿಗೆ ನೋಡಲು, ಬಿಸಿಲು ಬಂತು ನೆರಳು ಬಂತು ಗಾಳಿ ಬಿಚ್ಚಿ ಬೀಸಿತು, ಒಮ್ಮೆ ಹಸಿರು ಒಮ್ಮೆ ಹೊನ್ನು ಹಚ್ಚಡವನ್ನು ಹಾಸಿತು, ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರು, ದೀಪದಂತೆ ನಿಂತ ಇವನೇ ಇವಾಗೆ ನಮೋ ಎಂದು ನುಡಿದರು. ಇವಾಗ ಗೆದ್ದ ರಾಜ್ಯವನ್ನು ತನ್ನ ಅಣ್ಣ ಭರತನಿಗೆ ಕೊಟ್ಟು ಘೋರ ತಪಸ್ಸನ್ನ ಮಾಡಲು ಬಾಹುಬಲಿ ಹೋಗ್ತಾರೆ. ನಿಂತ ಹಾಗೆ ನಿಂತಲ್ಲಿ ನಿಂತು ಘೋರ ತಪಸ್ಸನ್ನ ಮಾಡಿದ ಇವನಿಗೆ ಹುಟ್ಟು ಸಾವಿನ ಆಚೆ ಇರುವ ಸತ್ಯದ ದಾರಿ ಕಾಣುತ್ತೆ. ಹುಟ್ಟು ಅಂದ್ರೆ ಏನು, ಸಾವು ಅಂದ್ರೆ ಏನು, ಸಾವಿನಂತರ ಏನಿದೆ ಎಂಬುದನ್ನ ಅವರು ಘೋರ ತಪಸ್ಸಿನ ಮೂಲಕ ಬಾಹುಬಲಿ ತಿಳ್ಕೋತಾರೆ. ಬಿಸಿಲು ನೆರಳು ಮಳೆ ಗಾಳಿಗಳು ಇವರ ಬಳಿ ಬೀಸ್ತವೆ, ಒಮ್ಮೆ ಹಸಿರು ಒಮ್ಮೆ ಒಂದು ಒದಿಕೆ, ಅಚ್ಚಡ ಅಂದ್ರೆ ಏನು, ಒದಿಕೆ ಭೂಮಿಯನ್ನು ಹಾಸುತ್ತಿತ್ತು, ಅಂದರೆ ಕಾಲಗಳು ಸೀಸನ್ ಉರುಳುತ್ತಾ ಇರ್ತವೆ. ಒಂದಿನ ಮಳೆಗಾಲ ಆದ್ರೆ ಒಂದಿನ ಬೇಸಿಗೆ, ಒಂದಿನ ಚಳಿಗಾಲ, ಈ ರೀತಿ ಭೂಮಿ ಈ ರೀತಿ ಒಂದು ಏನಾಗ್ತಾ ಇರ್ತವೆ. ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರು, ಆಯ್ತಲ್ವಾ, ಏನಾಗ್ತಾ ಇರುತ್ತೆ, ಹಗಲು ರಾತ್ರಿಗಳು ನಡೀತಾ ಇರ್ತವೆ. ಸೂರ್ಯ ಚಂದ್ರರು ಸುತ್ತು ಹಾಕ್ತಾರೆ ಅಂದ್ರೆ ಹಗಲು ರಾತ್ರಿ ಹಾಕ್ತಾ ಇರ್ತವೆ. ಅವೆಲ್ಲವುಗಳಿಗೂ ಒಂದು ದೀಪ ಯಾವ ರೀತಿ ಅಲ್ಲಾಡದೆ ಒಂದು ಬೆಳಕನ್ನ ಪ್ರಸರಿಸ್ತಾ ಇರುತ್ತೋ ಅದೇ ರೀತಿ ಬಾಹುಬಲಿ ಘೋರ ತಪಸ್ಸನ್ನ ಯಾವುದಕ್ಕೂ ಹಿಂಜರಿದರನೇ ಘೋರವಾಗಿ ನಿಂತು ತಪಸ್ಸನ್ನ ಮಾಡಿ ಅವರಿಗೆ ಜ್ಞಾನೋದಯವಾಗುತ್ತೆ. ಅವೆಲ್ಲವುಗಳಿಗೂ ಎದೆ ಒಡ್ಡಿ ದೀಪದಂತೆ ನಿಂತಿದ್ದ ಇವನಿಗೆ ನಮೋ ಎಂದು ನುಡಿದರು. ಎಲ್ಲ ಜನರು ಈತನಿಗೆ ನಮೋ ಅಂತ ನುಡಿದ್ರು ಅಂದ್ರೆ ಈತನನ್ನ ಒಂದು ದೇವರ ರೂಪದಲ್ಲಿ ಒಂದು ತ್ಯಾಗಮಯ ಎಂದ ಜನರು ಈತನನ್ನ ನೋಡಕ್ಕೆ ಬರ್ತಾ ಇದ್ದಾರೆ ಎಂದು ಒಂದು ತಾತ ಮಗನಿಗೆ ಮೊಮ್ಮಗನಿಗೆ ಹೇಳ್ತಾರೆ. ಮತ್ತೆ ಮೊಮ್ಮಗ, ಇಷ್ಟೆಲ್ಲ ಜನರು ಇಲ್ಲಿಗೇಕೆ ಬಂದು ಸೇರಿದ್ದಾರೆ ಬಾಹುಬಲಿ ಎಂದು ಕರೆಯುತ್ತಿದ್ದಾರೆ,
ಇಷ್ಟು ಜನರು ಇಲ್ಲಿ ಇಲ್ಲಿಗಿಂದು ಏಕೆ ಬಂದು ನೆರೆದರು? ಬಾಹುಬಲಿ ಎಂದು ಕರೆಯುತ್ತಿರುವರು. ಪುನಃ ತಾತ ಆ ಮೊಮ್ಮಗು ಕೇಳುತ್ತೆ, ಇಷ್ಟೆಲ್ಲ ಜನರು ಇಲ್ಲಿಗೇಕೆ ಬಂದು ಸೇರಿದ್ದಾರೆ ತಾತ? ಬಾಹುಬಲಿ ಬಾಹುಬಲಿ ಎಂದು ಯಾಕೆ ಕರೀತಿದ್ದಾರೆ ಅಂತ ಮತ್ತೊಮ್ಮೆ ಪ್ರಶ್ನೆಯನ್ನ ಕೇಳುತ್ತೆ. ಆಗ ತಾತ ಹೇಳ್ತಾರೆ, ಮಗು, ಇಂದು ಇವನಿಗಿಲ್ಲಿ ಹಾಲಿನಲ್ಲಿ ಸ್ನಾನವು, ದಾರಿಯಲ್ಲಿ ದಣೆದ ಇವರಿಗೆ ಇವನ ದೊಂದೆ ಧ್ಯಾನವು, ಮುದ್ದು ಮುಖದಿ ಮುಗುಳ್ಳಕ್ಕೂ ಸಿದ್ಧನಾಗಿ ನಿಂತಿಹ, ದುಗ್ಧ ಹಾಸದಲ್ಲಿ ನಲಿವ ಮುಗ್ಧ ಮಗುವಿನಂತಿಹ. ಮಗು ಕೇಳ್ತಾ ಇದ್ದಾರೆ, ಆಯ್ತು ಎಷ್ಟೋ ಜನ ಇಲ್ಲಿ ಯಾಕೆ ಬಂದು ಸೇರಿದ್ದಾರೆ, ಯಾಕೆ ಬಾಹುಬಲಿ ಬಾಹುಬಲಿ ಅಂತ ಕೂಗ್ತಾ ಇದ್ದಾರೆ ಅಂತ ಈ ಒಂದು ಮೊಮ್ಮಗು ತಾತನ ಬಳಿ ಕೇಳ್ತಾ ಇದೆ. ಪುನಃ ಅಜ್ಜ ಏನಂತ ಮಗನ ಒಂದು ಪ್ರಶ್ನೆಗೆ ಉತ್ತರ ನೀಡ್ತಾ ಇದ್ದಾರೆ ನೋಡೋಣ. ಮಗು, ಇಂದು ಈ ಬಾಹುಬಲಿಗೆ ಇಲ್ಲಿ ಹಾಲಿನ ಅಭಿಷೇಕ, ಇಲ್ಲಿ 12 ವರ್ಷಕ್ಕೊಮ್ಮೆ ಏನ್ ನಡೆಯುತ್ತೆ, ಮಹಾಮಸ್ತಕ ಅಭಿಷೇಕ ನಡೆಯುತ್ತೆ. ಇಲ್ಲಿ ಈ ಜನ ಇಷ್ಟೊಂದು ಜನ ಈತನಿಗೆ ಈ ಒಂದು ಬಾಹುಬಲಿಗೆ ಹಾಲಿನ ಒಂದು ಅಭಿಷೇಕವನ್ನ ಮಾಡಲು ಸೇರಿದ್ದಾರೆ. ಬಹು ದೂರದ ದಾರಿಯನ್ನು ಸವೆಸಿ ದಣಿದ ಜನರಿಗೆ ಇವನದೇ ಧ್ಯಾನ, ಎಷ್ಟೋ ಜನರು ಎಷ್ಟೋ ದೂರದಿಂದ ಬಂದಿರ್ತಾರೆ, ಇವರಿಗೆಲ್ಲ ಈ ಒಂದು ಬಾಹುಬಲಿಯದೇ ಧ್ಯಾನ. ಆತನನ್ನು ನೋಡಲು ಜನರು ನುಗ್ಗಲಾಗಿ ಬರ್ತಿದ್ದಾರೆ. ಇವನು ಮುದ್ದು ಮುಖದಿ ಮುಗುಳ್ನಕ್ಕು ದುಗ್ಧ ಆಸ ಅಂದ್ರೆ ಮುಗುಳ್ನಗುತ್ತಾ ತನ್ನ ಬಳಿಗೆ ಬರುತ್ತಿದ್ದ ಜನರನ್ನ ನಗೆ ಮುಖದಿಂದ ಸ್ವಾಗತಿಸ್ತಾ ಇದ್ದಾರೆ. ಜನರನ್ನೆಲ್ಲ ಈತನನ್ನ ಅಭಿಷೇಕ ಮಾಡಲು ಮುಗಿಬಿದ್ದು ಬಾಹುಬಲಿ ಬಾಹುಬಲಿ ಅಂತ ಕರೆದು ಆತನನ್ನ ಸ್ಮರಿಸ್ತಾ ಇದ್ದಾರೆ ಅಂತ ಆ ಒಂದು ತಾತ ತನ್ನ ಮೊಮ್ಮಗನಿಗೆ ಹೇಳ್ತಾ ಇದ್ದಾರೆ. ತಾತ, ಎರೆವ ಮುಂಚೆ ಎಣ್ಣೆ ಹಚ್ಚಿ ಅಮ್ಮ ನನಗೆ ಹೀಗೆಯೇ ನಿಲ್ಲಿಸುವಳು, ಬಾಹುಬಲಿಯು ಕೂಡ ತನ್ನ ಹಾಗೆಯೇ ನಿಂತು ಕಾಯುತ್ತಿರುವ ಕಣ್ಣು ತೆರೆದು ಮೊದಲ ಚೆಂಬಿಗೆ, ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಗೆ. ಕಡೆಯದಾಗಿ ನೋಡಿ ಈ ಒಂದು ಮೊಮ್ಮಗ ಏನಂತ ತಾತನ ಬಳಿ ಹೇಳ್ತಾ ಇದ್ದಾರೆ, ಅಯ್ಯೋ ತಾತ, ನೀರೆರೆಯುವ ಮೊದಲು ಅಮ್ಮನು ಕೂಡ ನನ್ನ ಹೀಗೆ ನಿಲ್ಲಿಸ್ತಾಳೆ ಅಂದ್ರೆ ಇಲ್ಲಿ ಬಾಹುಬಲಿ ಬೆತ್ತಲಾಗಿ ಯಾವ ರೀತಿ ನಿಂತಿದ್ದಾರೆ, ಅದನ್ನ ಜನ ಯಾವ ರೀತಿ ಒಂದು ಹಾಲಿನ ಅಭಿಷೇಕ ಮಾಡ್ತಾ ಇದ್ದಾರೆ, ನನಗೂ ಕೂಡ ನಮ್ಮಅಮ್ಮ ಎಣ್ಣೆ ಹಚ್ಚಿ ಸ್ನಾನ ಮಾಡಕ್ಕೆ ಹೀಗೆ ನಿಲ್ಲಿಸ್ತಾ ಇದ್ದಾಳೆ, ಹೀಗೆ ನಿಲ್ಲಿಸ್ತಾ ಇದ್ಲು, ಬಾಹುಬಲಿಯು ಕೂಡ ನನ್ನ ಹಾಗೇನೆ ಈ ರೀತಿ ಇದ್ದಾರೆ ಅಂತ ಆ ಒಂದು ಜನರನ್ನ ತನ್ನ ಬಳಿಗೆ ಬರುವಂತಹ ಜನರನ್ನ ಒಂದು ಯಾವ ರೀತಿ ಕಣ್ಣು ಬಿಟ್ಟು ನೋಡ್ತಾ ಇದ್ದಾರೆ. ಮಗುವಿನ ಒಂದು ಮುಗ್ಧ ನಂಬಿಕೆಯನ್ನ ನೋಡಿ ಈ ಒಂದು ಗೊಮ್ಮಟೇಶ ಅಂದ್ರೆ ಬಾಹುಬಲಿ ಕೂಡ ನಕ್ ಬಿಟ್ರು ಎನ್ನುವ ಒಂದು ನಂಬಿಕೆ, ಈ ಒಂದು ಮಗುವಿನ ನಂಬಿಕೆ ಎಷ್ಟು ಮಟ್ಟಿಗಿದೆ ಎಂಬುದನ್ನ ಈ ಒಂದು ನಮ್ಮ ಕವಿಯಾದ ಸೂರ ಮೆಕ್ಕುಂಡಿ ಅವರು ಬಹಳ ಸುಂದರವಾಗಿ ವರ್ಣಿಸಿ ಹೇಳಿದ್ದಾರೆ. ಈ ಮಧ್ಯ ಭಾಗವನ್ನ ನೀವು ಕೂಡ ಮನೆಯಲ್ಲಿ ಓದಿ. ಧನ್ಯವಾದಗಳು.